ನಟ ನಟಿಯರನ್ನ ಚಿತ್ರತಂಡದವರು ಅಭಿಮಾನಿಗಳು ಹಾಡಿ ಹೊಗಳೋದು, ಅವರಿಗೆ ಬಿರುದುಗಳನ್ನ ನೀಡೋದು ಸರ್ವೇ ಸಾಮಾನ್ಯ. ಪ್ರಸ್ತುತ ಕನ್ನಡದ ಪ್ರಖ್ಯಾತ ನಟರಿಗೆ ಮೆಚ್ಚುಗೆ ಸೂಚಿಸುವ ಸಲುವಾಗಿ ಅವರನ್ನ ಮೆಚ್ಚಿದವರು ಆಗಿಂದಾಗೆ ಬಿರುದುಗಳನ್ನ ನೀಡ್ತಾನೆ ಇರ್ತಾರೆ. ಪ್ರೀತಿಯಿಂದ ನೀಡಿರೋ ಅಂತ ಒಂದು ಬಿರುದೇ ಇವತ್ತು ವಿವಾದಕ್ಕೆ ಕಾರಣ ಆಗಿದೆ. ಹೋದ ವರ್ಷ ಕೋಟಿಗೊಬ್ಬ 2ರ ಟೀಸರ್ ರಿಲೀಸ್ ಸಮಯದಲ್ಲಿ ಚಿತ್ರತಂಡ ಸುದೀಪ್ ಅವರಿಗೆ ಅನ್ನದಾತರ ಅನ್ನದಾತ ಅನ್ನೋ ಬಿರುದು ನೀಡಿತ್ತು. ಇದು ಆಗಿನ ಸಮಯದಲ್ಲಿ ಅಷ್ಟಾಗಿ ಜನರ ಗಮನಕ್ಕೆ ಬಂದಿರಲಿಲ್ಲ. ಬಟ್ ಇವಾಗ ರಿಲೀಸ್ ಆಗಿರೋ ಮೋಷನ್ ಪೋಸ್ಟರ್ ನಲ್ಲಿ ಅನ್ನದಾತರ ಅನ್ನದಾತ ಕಿಚ್ಚ ಸುದೀಪ್ ಅಭಿನಯದ ಕೋಟಿಗೊಬ್ಬ 2 ಅಂತ ಹಾಕಿದ್ದನ್ನ ನೋಡಿ ಕನ್ನಡಮ್ಮನ ಅಭಿಮಾನಿಗಳು ಕೆಂಡಾಮಂಡಲಾಗಿದ್ದಾರೆ. ಅನ್ನದಾತರು ಅಂದ್ರೆ ನಮ್ಮ ರೈತರು. ಸುದೀಪ್ ಯಾವ ಸೀಮೆ ಅನ್ನದಾತರ ಅನ್ನದಾತ ಅಂತ ಕೆಲವರು ಕಿಚ್ಚನ ಬಗ್ಗೆ ಹೇಳಿದ್ರೆ, ಇನ್ನು ಕೆಲವರು ಅವರ ಫ್ಯಾಮಿಲಿ ವಿಷಯಕ್ಕೆ ಇಳಿದಿದ್ದಾರೆ. ಬಟ್ ಮೆಜಾರಿಟಿ ಜನ ಬೈದಿರೋದು ಕಿಚ್ಚನಿಗೆ ಈ ಬಿರುದನ್ನು ನೀಡಿರೋ ಜನರಿಗೆ. ಅಭಿಮಾನಿಗಳು ಅಭಿಮಾನ ತೋರೋದೆಲ್ಲ ಸರಿ, ಬಟ್ ಇಂಥ ಒಂದು ಬಿರುದನ್ನು ನೀಡಿರೋದು ಸರಿನಾ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಕನ್ನಡ ಚಿತ್ರರಂಗದ ಸುದ್ದಿಗಳಿಗಾಗಿ ಸ್ಯಾಂಡಲ್ವುಡ್ ಸೆಂಟ್ರಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.